ನಮಸ್ಕಾರ ಎಫ್ಎಂ ನ್ಯೂಸ್ ಗೆ ಸ್ವಾಗತ ನಾನು ಭಾರ್ಗವಿ ಇದೀಗ ಹೆಡ್ಲೈನ್ಸ್ ಬರದ ನಾಡಿಗೆ ಶಾಶ್ವತ ನೀರಾವರಿ ಯೋಜನೆ ಕೆರೆಗೆ ಬಾಗಿನ ಅರ್ಪಿಸಿ ಕೃತಜ್ಞಿಸಿದ ಆಧುನಿಕ ಭಗೀರಥ ಶಾರ್ಟ್ ಸರ್ಕ್ಯೂಟ್ ನಿಂದ ಬೆಂಕಿ ಅವಘಡ ದಗದಗನೆ ಹೊತ್ತಿಯುರಿದ ವಿದ್ಯುತ್ ಕಂಬ ವಿವಿಧ ಪರ ಸಂಘಟನೆ ವತಿಯಿಂದ ಪ್ರತಿಭಟನೆ ಆರೋಪಿಗಳಿಗೆ ಕಠಿಣ ಶಿಕ್ಷೆಗೆ ಆಗ್ರಹಿಸಿ ಮನವಿ ಕಮಿಷನರ್ ಮತ್ತು ಡಿಸಿಪಿ ನಡುವೆ ಮುಸುಕಿನ ಗುದ್ದಾಟ ಅಧಿಕಾರಿಗಳ ವರ್ತನೆಗೆ ಅಸಮಾಧಾನಗೊಂಡ ಸಚಿವ ಜಗದೀಶ್ ಶೆಟ್ಟರ್ ವಿವಿಧ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದ ಶಾಸಕ ಎಂಸಿ ಮನ್ಗುಳಿ ಕಳೆದ ಹಲವು ದಿನಗಳಿಂದ ಸುರಿಯುತ್ತಿರುವ ಭಾರಿ ಮಳೆಗೆ ನದಿ ಹಳ್ಳಕೊಳ್ಳಗಳು ತುಂಬಿ ಹರಿಯುತ್ತಿವೆ ಇನ್ನು ವಿಜಯಪುರ ಜಿಲ್ಲೆಯ ತಿಕೋಟ ಹತ್ತಿರದ ಹೊನವಾಡ ಗ್ರಾಮದಲ್ಲಿರುವ ಕೆರೆಗೆ ಮಾಜಿ ಸಚಿವ ಎಂಬಿ ಪಾಟೀಲ್ ಬಾಗಿನ ಅರ್ಪಣೆ ಮಾಡಿದರು इन बागिन अर्पणे बलिक एंबी पाटील जन्मदिन हिन्ले होनवाड ग्रामस्थर सेरिकोंडु कोरोना वैरस नियमदंते सामाजिक अंतर कायदुकोळ्ळुव मूलक एंबी पाटील केक् कत्तरिसुवदोंदिगे सरळवागि जन्मदिन आचरिसिदरु इन सदर्भली माजी सचिव एंपी पाटील बरदनाडु ख्याति पड़ेद जिले के शाश्वत नीरावरी योजना जिले जारीगे नाकु जिले वदगर बबलेश्वर क्षेत्र के अलगे कोरोना वारियर्स आशा कार्यकर्त तम कर्तव्यवे कार्यनिर्वहस आत्मस्थर्य तुम तूक पंचायती अध्यक्ष सुनाथ बगलकोटर जो जन्मदिन आचरण बर्पण बहुत के बीन अर्पण मिली या के बीन अर्पण मिलू के बीन अर्पण मिले भरट के बंद्रे आता या हनवाड़ तिकोट बबनगर बिजर्गी कनमी यत्नाल जालगेरी तिकोट होंगड़ी योजना बरते मुड़वाटू इला चिमुल कुत्ति बसवण इला कृष्णा न्यायाधीकरण हचिके या अति एतर प्रदेश कुमार योजना सरकार मुंर बबलेश्वर मतक्षेत्र तिकोट मतक्षेत्र नम तंद नाक बारी ऊट हाक अरश आशीर्वाद बीबी पार्लर गुम सल आशीर्वाद नन ईद बारी आशीर्वाद आशीर्वाद लोकसभा आशीर्वाद निम्मेल आशीर्वाद अरकटीवर बंद्रा शिवर नम तंदर बीएम पाटील परम पूज्य सिद्धेश्वर महास्वामी प्रेरणे मादाई नोड़ती मादाई जिले होराट सल टीएमसी सल टीएमसी सक जन ईद जिला टीएमसी नाक टीएमसी सिकोट होंबली आर पॉइंट आर टीएमसी जिला मत दुड अस्ट अल सवि आर नूर कोटि रूपाय सवि आर नूर कोटि तुसूरल बहुत बिजापुर जिला इतिहास इले सवि आर नूर कोटि रूपये के नाकु सवि कोटि रूपये जनसाक्षण को सोमनाथ सरकार इमु भाग लक्ष एकरे उत्तरूस नम तिकोट मत क्षेत्र मूवत्मूर सवि एकरे सवि एकरे उत्तरूस तावड़गिरी होंबली आमले अतनी केल हल्ल बरतव निम्दु एरने पाइपलाइन जंक्षन बरतम अतर यार तक्रार यारे मा नम श्रीमंत्री पाप बड़ो तक्रार पूर्ति एकरे टेस्ट मास्कोल कड़े जग तक जग तक ना टेस्ट मास्तर जो कानून यार तुड़ हम मत अदे पॉजिटिव बंद मत हे सूम्न कुक्र मत हम हटि मकल हम हिरापति आरोग्य यार बीपी शुगर हम अमेरिका प्रेसिडेंट बिटल नहीं दौड़ मनुष्य ट्रंप बंद ट्रंप दौड़ी मत अदर मास्क हम बर सामाजिक अंतर बरी ज्वर गिरा बंद टेस्ट मतरी टेस्ट पॉजिटिव अडमिट मे हंगे पोलिस
ಕಳೆದ ಹಲವು ದಿನಗಳಿಂದ ಸುರಿಯುತ್ತಿರುವ ಮಳೆ ಹಿನ್ನೆಲೆ ಆಕಸ್ಮಿಕ ಬೆಂಕಿ ತಗುಲಿ ವಿದ್ಯುತ್ ಕಂಬ ಹೊತ್ತಿ ಉರಿತಿರುವ ಘಟನೆ ಒಂದು ನಡೆದಿದೆ। ವಿಜಯಪುರ ನಗರದ ಲೋಣಿ ಫರ್ಟಿಲೈಸರ್ಸ್ ಎದುರು ಶಾರ್ಟ್ ಸರ್ಕ್ಯೂಟ್ ನಿಂದ ಬೆಂಕಿ ಹೊತ್ತಿಕೊಂಡಿದ್ದು ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ। ಇನ್ನು ಕೆಎಂಬಿ ಸಿಬ್ಬಂದಿಗಳು ಬೆಂಕಿ ನಂದಿಸುವ ಮೂಲಕ ಭಾರಿ ಅನಾಹುತವೊಂದನ್ನು ತಪ್ಪಿಸಿದ್ದಾರೆ। उत्तर भारत हाथरस दलित युवती अत्याचार हत्या खंडी विविध पर संघटने वतिया विजयपुर जिले देवरिपुरी तालूकिनल्लि वाल्मीकि युवा वेदिके वाल्मीकि समाजद प्रगतिपर संघटने दलित पर संघटने वतियिंद दलित युवतिय मेले सामूहिक अत्याचार माडि हत्येगैदिरुव नीच कामुक राक्षसरिगे कठिन शिक्षे नीडि युवतिय कुटुंबक्के न्याय ओदगिसिकोडबेकेंदु आग्रहिसि तहसीलदार मूलक मनवि सल्लिसिदरु। इन प्रतिभटने बीएसपी राज्य प्रधान कार्यदर्शी दस्तगीर मुल्ला सेरिदंते संघटने कार्यकर्तरु भागियागिद्दरु। गृह सचिव तवर जिले आईपीएस अधिकारी शीतल समर होस तीर पड़ेक डीसीपी कृष्णकांत कमिश्नर आर दिलीप नोटिस मोन्े पोलिस महानिर्देशक पत्र बरद डीसीपी कृष्णकांत अवली नगर पोलिस कमिश्नर विरुद्ध कंट्रोल रूम मूलक पत्र बरे असमाधान तोडक हिन्दली पी कृष्णकांत कमिश्नर आर दिलीप नोटिस दिलीप भेटी अवकाश नहीं कृष्णकांत पत्र दूर इदर प्रतियन्न पोलिस महानिर्देशकरिगू कळुहिसिदरु। इदक्के प्रतियागि दिलीप ओंदष्टु प्रश्नेगळन्नु केळि डीसीपी अवरिगे नोटिस नीडिदारे। अक्टोबर 2 रंदु 3 बारि फोन मूलक संपर्किसिद्दिरि, आग ओम्मेयू भेटियागुव विषय तिळिसिल्ल, अल्लदे भेटि विचारद कुरितु प्रस्ताप माडिल्ल। हागिद्दाग ओम्मेले याके पत्र बरेदु असमाधान होरहाकिदिरि? कानूनु सुव्यवस्थेगे संबंधिसि नावु साकष्टु बारि भेटियागि चर्चे कूड नडेसिद्देवे, सभे नडेसि कैगोळ्ळबेकाद क्रमगळ कुरितु तीर्मानिसिदेवे। नम्मिब्बर नडुवे इष्टेल्ला बेळवणिकेगळु नडेदरु भेटिगे निराकरिसिद्दीरि एंदु पत्रदल्लि याके हेळिदीरि एन्नुव प्रश्नेगळन्नु कमिषनर् केळिद्दारे एंदु तिळिदुबंदिदे। इन्नु कमिषनर् डीसीपी नडुविन मुसुकिन गुद्दाटद कुरितु जिल्ला उस्तुवारि सचिव जगदीश शेट्टर् अवरु कूड असमाधान होरहाकिदरु। कूडले इदक्कोंदु इतिष्टि हाकलागुवुदु एंदु तिळिसिदरु। अदक्के पूरकवागि कमिषनर् अवरु स्वयं प्रेरितवागि वर्गावणे केळिद्दारे एंबुवंत मातुगळु पोलिस मूलगळिंद तिळिदु बंदिदे। अदक्के इदर बग्गे समस्या बंद है आ हिन्नेलेयल्लि पोलिस कमिषनर् मातादिनि डीसीपी मातादिनि मत्ते इल्लिवरेगे होम मिनिस्टर् जोतेनू मातादि क्लाशस् आगता इद्दावे इल्लि ओळगे ओंदु समस्ये अदरिंद डे टू डे अड्मिनिस्ट्रेशन् तोंदरे आगतदे आ हिन्नेलेयल्लि नानु इवत्ते होम मिनिस्टर् बोम्मय्य जोते मातादिनि मेलिन अधिकारिगळ जोतेनू मातादिनि बहिंग चर्चा गमन बंदी क्रम कैकड़ो
ನೋಡಲ್ ಆಫೀಸರ್ ಈ ಕ್ರೈಮ್ ಆಕ್ಟಿವಿಟೀಸ್ ಮತ್ತು ಕೋವಿಡ್ ಆಕ್ಟಿವಿಟೀಸ್ ಬಗ್ಗೆ ಡಿಸ್ಕಷನ್ ಮಾಡಕ್ಕೆ ಇವರನ್ನ ಬಿಡ್ತಿಲ್ಲ ಅಂತ ಆರೋಪ. ಅಲ್ಲ ಅದಕ್ಕೆ ನಾನು ಹೆಚ್ಚು ಅವರೊಳಗೆ ಏನಾಗಿದೆ ಅಂತ ನಾನು ಹೋಗೋದಿಲ್ಲ. ಡಿ ಸಿ ಪಿ ಜೊತೆನೂ ಪ್ರತ್ಯೇಕವಾಗಿ ಮಾತಾಡ್ತೀನಿ, ಪೊಲೀಸ್ ಕಮಿಷನ್ಗೂ ಮಾತಾಡ್ತೀನಿ. ಇನ್ ದ ಮೀನ್ ಟೈಮ್ ಇದು ರಿಪೀಟೆಡ್ಲಿ ಆಗ್ತಾ ಇದೆ ಇಂಥ ಘಟನೆಗಳು. ಆ ಹಿನ್ನೆಲೆಯಲ್ಲಿ ರಾಜ್ಯದ ನಮ್ಮ ಹೋಮ್ ಮಿನಿಸ್ಟರ್ ಜೊತೆ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ದೇವಣಗಾಂವ ಗ್ರಾಮದಲ್ಲಿ ಕಲ್ಲಾಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗುವ ದಾರಿಯಲ್ಲಿ ಅಡಿಗಲ್ಲು ಹಾಗೂ ವಿವಿಧ ಕಾಮಗಾರಿಗೆ ಸಿಂದಗಿ ಶಾಸಕ ಎಂಸಿ ಮನಗುಳಿ ಭೂಮಿ ಪೂಜೆ ನೆರವೇರಿಸಿದರು. ಜಿಲ್ಲಾ ಪಂಚಾಯತ್ ಸದಸ್ಯ ದೌಲಪ್ಪ ಸೊನ್ನ, ಮುಖಂಡರಾದ ಮಲ್ಲಿಕಾರ್ಜುನ್ ಬೆಡಗಿಹಾಳ್, ಸಾಯಿಬಣ್ಣ ಸೊನ್ನ, ಗಾಲಿಬ್ ನಾಗಾವಿ, ಗಣಪತಿ ಹುಗಾರ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಬರದ ನಾಡಿಗೆ ಶಾಶ್ವತ ನೀರಾವರಿ ಯೋಜನೆ, ಕೆರೆಗೆ ಬಾಗಿನ ಅರ್ಪಿಸಿ ಕೃತಜ್ಞಿಸಿದ ಆಧುನಿಕ ಭಗೀರಥ. ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಅವಘಡ, ದಗದಗನೆ ಹೊತ್ತಿಯುರಿದ ವಿದ್ಯುತ್ ಕಂಬ. ವಿವಿಧ ಪರ ಸಂಘಟನೆ ವತಿಯಿಂದ ಪ್ರತಿಭಟನೆ, ಆರೋಪಿಗಳಿಗೆ ಕಠಿಣ ಶಿಕ್ಷೆಗೆ ಆಗ್ರಹಿಸಿ ಮನವಿ. ಕಮಿಷನರ್ ಮತ್ತು ಡಿಸಿಪಿ ನಡುವೆ ಮುಸುಕಿನ ಗುದ್ದಾಟ, ಅಧಿಕಾರಿಗಳ ವರ್ತನೆಗೆ ಅಸಮಾಧಾನಗೊಂಡ ಸಚಿವ ಜಗದೀಶ್ ಶೆಟ್ಟರ್. ವಿವಿಧ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದ ಶಾಸಕ ಎಂಸಿ ಮನಗುಳಿ. ಮತ್ತೆ ಎಫ್ಎಂ ವಾರ್ತೆಗಳ ಮರುಪ್ರಸಾರ ಬೆಳಿಗ್ಗೆ 8:30 ಹಾಗೂ 10 ಗಂಟೆ, ಮಧ್ಯಾಹ್ನ 2 ಗಂಟೆ, ರಾತ್ರಿ 8:30 ಹಾಗೂ 11 ಗಂಟೆಗೆ ಪ್ರಸಾರವಾಗುತ್ತೆ. ತಪ್ಪದೇ ವೀಕ್ಷಿಸಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಎಫ್ಎಂ ನ್ಯೂಸ್ ಕನ್ನಡ. ನಿಮ್ಮ ಧ್ವನಿಗೆ ನಮ್ಮ ಬಲ. ಗೋಲ್ಡನ್ ಬೇಕರಿ ಸ್ಪೆಷಲ್ ಇನ್ ಬರ್ತ್ಡೇ ಅಂಡ್ ವೆಡ್ಡಿಂಗ್ ಸೆಲೆಬ್ರೇಷನ್ ಕೇಕ್ಸ್. ಉತ್ತಮ ಗುಣಮಟ್ಟ ಉಳ್ಳ, ರುಚಿಕರ, ನಿಮ್ಮ ಮನಸೆಳೆಯುವ ಸಿಹಿ ಪ್ರಿಯರಿಗೊಂದು ವಿಭಿನ್ನ ತಿಂಡಿ ತಿನಿಸುಗಳೊಂದಿಗೆ ಸಂಭ್ರಮಿಸಿ. ನಗರದ ಹೃದಯ ಭಾಗ ರಾಮ ಮಂದಿರ್ ಪಕ್ಕದಲ್ಲಿ ಹೊಸದಾಗಿ ಉದ್ಘಾಟನೆಗೊಂಡ ಗೋಲ್ಡನ್ ಬೇಕರಿ ನಿಮಗಾಗಿ ವಿಭಿನ್ನ ತಿಂಡಿಗಳನ್ನ ನೀಡುತ್ತಿದೆ. ನಿಮ್ಮ ಚಾಯ್ಸ್ಗೆ ತಕ್ಕ ಹಾಗೆ ವೆರೈಟಿ ಫ್ಲೇವರ್ ಕೂಲ್ ಕೇಕ್ಸ್ ಗಳನ್ನ ಮಾಡಿಕೊಡಲಾಗುವುದು. ನಿಮಗೆ ಇಷ್ಟವಾದ ಫ್ರೆಶ್ ಅಂಡ್ ಟೇಸ್ಟಿ ಸ್ವೀಟ್ಸ್ ಗಳಾದ ಗುಲಾಬ್ ಜಾಮೂನ್, ಗೀ ಜಾಮೂನ್, ಜಿಲೇಬಿ, ಮೈಸೂರ್ ಪಾಕ್, ಮಿಲ್ಕ್ ಮೈಸೂರ್ ಪಾಕ್, ಬರ್ಫಿ, ಬ್ಲಾಕ್ ಹಲ್ವಾ, ಪೈನಾಪಲ್ ಹಲ್ವಾ, ಧಾರವಾಡ ಪೇಡ, ಸ್ಪೆಷಲ್ ಪೇಡ, ಮೋತಿಚೂರ್ ಲಾಡು, ಸೋನಾ ಪಾಪಡ್ ಲಭ್ಯ. ಇನ್ನು ಮಕ್ಕಳಿಗಾಗಿ ಚಾಕ್ಲೇಟ್ ಬಿಸ್ಕೆಟ್, ನಮಕಿನ್ ಬಿಸ್ಕೆಟ್, ತಿಲ್ ಬಿಸ್ಕೆಟ್, ಗೀ ಬಿಸ್ಕೆಟ್ ಸೇರಿದಂತೆ ತರ ತರದ ಬಿಸ್ಕೆಟ್ಸ್ ಗಳು ಸಿಗುತ್ತವೆ. ಇನ್ನು ಡ್ರೈ ಕೇಕ್ಸ್ ಗಳಲ್ಲಿ ಸ್ಲೈಸ್ ಕೇಕ್, ಪಂಪ್ ಕೇಕ್, ಕಪ್ ಕೇಕ್, ಪೈನಾಪಲ್ ಕೇಕ್, ಆಪಲ್ ಕೇಕ್, ಚಾಕ್ಲೇಟ್ ಕೇಕ್ಸ್ ಗಳು ಲಭ್ಯ. ಕೋವಿಡ್-19 ಸೇಫ್ಟಿ ರೂಲ್ಸ್ ನೊಂದಿಗೆ ಗ್ರಾಹಕರಿಗಾಗಿ ಹೆಲ್ದಿ ಬೇಕರಿ ತಿನಿಸುಗಳು ಸಿಗುತ್ತವೆ. ನಿಮ್ಮ ಮನೆಯಲ್ಲಿ ಬರ್ತ್ಡೇ ಅಥವಾ ಯಾವುದೇ ಸಂಭ್ರಮದ ಕಾರ್ಯಕ್ರಮಗಳಿಗಾಗಿ ಸದಾ ಗೋಲ್ಡನ್ ಬೇಕರಿ ನಿಮಗಾಗಿ ವೆರೈಟಿ ಕೇಕ್ಸ್ ಅಂಡ್ ಸ್ವೀಟ್ಸ್ ಗಳನ್ನ ನೀಡುತ್ತದೆ. ರುಚಿಕರ ಹಾಗೂ ಆರೋಗ್ಯಕರ ತಿಂಡಿ ತಿನಿಸುಗಳಿಗಾಗಿ ಹಿಂದೆ ಸಂಪರ್ಕಿಸಿ. ಮೊಬೈಲ್ ನಂಬರ್ 7892917819 ಹಾಗೂ 9847889292. ನಮ್ಮ ವಿಳಾಸ ಗೋಲ್ಡನ್ ಬೇಕರಿ, ರಾಮ ಮಂದಿರ್ ಪಕ್ಕದಲ್ಲಿ, ರಾಮ ಮಂದಿರ್ ರೋಡ್, ವಿಜಯಪುರ. ಸಮಸ್ಯೆ ಸಮಸ್ಯೆ ಸಮಸ್ಯೆಯೇ, ಚಿಂತಿಸಬೇಡಿ. ಕತ್ತಲು ತುಂಬಿರೋ ನಿಮ್ಮ ಬದುಕಿಗೆ ಬೆಳಕು ಶ್ರೀ ಸಿಗಂದೂರು ಚೌಡೇಶ್ವರಿ ಜ್ಯೋತಿಷ್ಯರು, ಸ್ವರ ಭವಿಷ್ಯ ಮಹರ್ಷಿ ಶ್ರೀ ವಿಶ್ವ ಸಂತೋಷ್ ಗುರುಜಿಯವರ ದಿವ್ಯ ಪರಿಹಾರ.
ಉಚಿತ ಭವಿಷ್ಯ ಗ್ಯಾರಂಟಿ ಪರಿಹಾರ. ನಿಮ್ಮ ಧ್ವನಿಯ ಮೂಲಕವೇ ಸಮಸ್ಯೆಗಳನ್ನು ಅರಿತು ಭವಿಷ್ಯವನ್ನ ತಿಳಿಸುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಹಣಕಾಸು, ಸಂತಾನ, ಸತಿಪತಿ ಕಲಹ, ಆರೋಗ್ಯ, ಶತ್ರುನಾಶ, ಸಾಲಬಾಧೆ, ಆಸ್ತಿ ವಿಚಾರ, ಕೋರ್ಟ್ ಕೇಸ್, ಸ್ತ್ರೀ ಪುರುಷ ವಶೀಕರಣ ಇನ್ನಿತರ ನಿಮ್ಮ ಸಮಸ್ಯೆ ಏನೇ ಇರಲಿ, ಶ್ರೀ ಸಿಗಂದೂರು ಚೌಡೇಶ್ವರಿ ಅಮ್ಮನವರ ಬಲಿಷ್ಠ ಪೂಜೆಯಿಂದ ಫೋನಿನ ಮುಖಾಂತರವೇ ಪರಿಹಾರವನ್ನ ಸೂಚಿಸುತ್ತಾರೆ. ನನಗೂ ಮತ್ತು ನನ್ನ ಮಗಳಿಗೂ ಹೆಲ್ತ್ ಅಲ್ಲಿ ತುಂಬಾನೇ ಪ್ರಾಬ್ಲಮ್ ಆಗ್ತಿತ್ತು. ಇದರಿಂದ ಅವಳಿಗೆ ಸ್ಟಡೀಸ್ ನಲ್ಲಿ ಗಮನ ಹರಿಸಕ್ಕೆ ಆಗ್ತಾ ಇರಲಿಲ್ಲ. ನನಗಂತೂ ತುಂಬಾನೇ ಚಿಂತೆ ಆಗ್ಬಿಟ್ಟಿತ್ತು. ಆಗ ಗುರುಜಿಯವ್ರನ್ನ ಭೇಟಿ ಮಾಡಿದೆ, ನಮ್ಮ ಎಲ್ಲಾ ರೀತಿಯ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಟ್ರು. ನಂತರ ನನ್ನ ಮತ್ತು ನನ್ನ ಮಗಳ ಆರೋಗ್ಯ ತುಂಬಾನೇ ಇಂಪ್ರೂವ್ಮೆಂಟ್ ಆಗಿದೆ. ಇದಕ್ಕೆಲ್ಲ ಕಾರಣ ಗುರುಜಿಯವರು. ನಾವಿಷ್ಟು ನೆಮ್ಮದಿಯಾಗಿದ್ದೀವಿ ಅಂದ್ರೆ ವಿಶ್ವ ಸಂತೋಷ್ ಗುರುಜಿಯವರೇ ಕಾರಣ. ತುಂಬಾನೇ ಸಾಲ ಮಾಡ್ಕೊಂಡ್ಬಿಟ್ಟಿದ್ವಿ, ನೆಮ್ಮದಿ ಇರ್ತಾ ಇರಲಿಲ್ಲ, ಮನೆಯಲ್ಲಿ ತುಂಬಾನೇ ಕಷ್ಟ ಇತ್ತು. ಅವ್ರು ಹೇಳಿದಂತೆ ಪೂಜೆ ಮಾಡಿಸಿ ಪರಿಹಾರ ಕಂಡ್ಕೊಂಡ ಮೇಲೆ ನಾವು ಬಂದಂತ ಕಷ್ಟ ಎಲ್ಲ ದೂರ ಆಯ್ತು, ಮಾಡಿದಂತ ಸಾಲನು ಕೂಡ ನಮ್ಮ ಹತ್ರ ಸಾಲನು ಕೂಡ ತೀರ್ತು. ನೀವು ಎಷ್ಟೋ ಜ್ಯೋತಿಷ್ಯರಲ್ಲಿ ಕೇಳಿ ಹಣ, ವಿಶ್ವಾಸ, ನಂಬಿಕೆ ಮತ್ತು ನೆಮ್ಮದಿ ಕಳೆದುಕೊಂಡಿದ್ದೀರಾ? ಚಿಂತಿಸಬೇಡಿ, ಕರೆ ಮಾಡಿ ಪರಿಹಾರ ಕಂಡ್ಕೊಳ್ಳಿ. 11 ಗಂಟೆಗಳಲ್ಲಿ ಪರಿಹಾರ ಶತ ಸಿದ್ಧ. ಇದು ಚಾಲೆ. ದೂರವಾಣಿ ಸಂಖ್ಯೆ 9611317666. ನಿರಂತರ ಸುದ್ದಿಗೆ ಸಬ್ಸ್ಕ್ರೈಬ್ ಮಾಡಿ FM News Kannada ಹಾಗೂ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ ಖಚಿತಪಡಿಸಿಕೊಳ್ಳಿ. ಧನ್ಯವಾದಗಳು.